ನಿಮ್ಮ ರಾಶಿಯಿನ ದ್ವಾದಶ ಸ್ಥಾನದಲ್ಲಿ ಕೇತು ಇರುವುದರಿಂದ ಹಾಗೂ ಷಷ್ಠಮ ಸ್ಥಾನದಲ್ಲಿ ರಾಹು ಇರುವುದರಿಂದ ನಿಮಗೆ ಗುರುವಾಗಿರುವಂತ ನಿಮ್ಮ ರಾಶಾಧಿಪತಿ ಅನುಕೂಲ ಸ್ಥಾನದಲ್ಲಿ ಶನಿಶ್ಚರನ ಜೊತೆ ಇದ್ದರೂ ಕೂಡ ನಿಮಗೆ ಆತಂಕಗಳು ವಿಘ್ನಗಳು ಉತ್ಪಾದನೆ ಆಗುತ್ತಾ ಇರುವಂತ ಒಂದು ಸಂದರ್ಭ ಕಂಡುಬರ್ತಾ ಇದೆ ಅದರಿಂದ ಪ್ರಯಾಣ ಮಾಡುವಾಗಲಾಗಲಿ ಜೂದು ಇತ್ಯಾದಿ ವಿಷಯಗಳಲ್ಲಿ ಸ್ವಲ್ಪ ನಿಮಗೆ ಗಮನವಿರಲಿ ಈ ವರ್ಷ ನಿಮಗೆ ಉನ್ನತವಾದ ವರ್ಷ ಆಗುತ್ತೆ ಧರ್ಮ ಕಾರ್ಯಕ್ರಮಗಳನ್ನು ಮಾಡಿ ಗೋ ಸೇವನೆಯನ್ನು ಮಾಡಿ ನಿಮಗೆ ಗುರುಗಳ ಸೇವೆಯನ್ನು ಮಾಡಿ ಹಾಗೂ ಮನೆಯಲ್ಲಿ ಇರುವಂತ ಹಿರಿಯರು ಹೇಳುವಂತ ಮಾತನ್ನು ಕೇಳಿಕೊಂಡು ಪಾಲನೆ ಮಾಡ್ಕೊಂಡು ಹೋದ್ರೆ ಯಾಕಂದ್ರೆ ಎರಡನೇ ಸ್ಥಾನ ಕುಟುಂಬ ಸ್ಥಾನ ಆಗಿರುವುದರಿಂದ ಇಂತ ವಿಷಯವನ್ನು ಮಾಡಿ ನಿಮ್ಮ ವಿದ್ಯಾರಂಗದಲ್ಲಿ ಒಳ್ಳೆ ಉನ್ನತಿಯನ್ನು ಪಡೆಯುತ್ತೀರಾ ಆದರೂ ರಾಹು ಕೇತುಗಳ ಪ್ರಭಾವದಿಂದ ನಿಮಗೆ ಆಪತ್ತುಗಳು ಅಪಘಾತಗಳಾಗುವಂತ ಒಂದು ಸಂದರ್ಭ ಇರುವುದರಿಂದ ಆಶ್ಲೇಷವಲ್ಲಿ ಸರ್ಪ ಸಂಸ್ಕಾರಗಳ ಇತ್ಯಾದಿ ಸರ್ಪ ಪ್ರೀತಿ ಪೂಜೆಯನ್ನು ಮಾಡಿಸಿಕೊಳ್ಳಿ ಈ ವರ್ಷ ಈ ರಾಶಿಯಲ್ಲಿ ಇರುವಂತ ಮಠಾಧಿಪತಿಗಳಿಗೆ ಸಾಕಷ್ಟು ಉನ್ನತಿಯನ್ನು ಹೊಂದುತ್ತೀರಾ ಹೊಸ ಪ್ರತಿಷ್ಠೆಗಳನ್ನು ದೇವಸ್ಥಾನ ಪ್ರತಿಷ್ಠೆಗಳನ್ನು ಮಾಡುತ್ತೀರಾ ಹಾಗೂ ನೀವು ಈ ಧನುರಾಶಿಯಲ್ಲಿ ಪರಿಹಾರಾರ್ಥವಾಗಿ ಮಕ್ಕಳಿಗೆ ಬುಕ್ಸು ಪೆನ್ಸಿಲ್ ಸ್ಲೇಟ್ ಇತ್ಯಾದಿಗಳನ್ನು ಕೊಡಿ ಹಾಗೂ ಅಗ್ನಿ ಪ್ರಮಾದದಿಂದ ಅಂಗವಿಕಲರಾಗಿರುವಂಥವರಿಗೆ ನಿಮ್ಮ ಕೈಯಲ್ಲಾಗುವಂತಹ ಸಹಾಯವನ್ನು ಮಾಡಿ ಸಾಕಷ್ಟು ಉನ್ನತಿಯಾದ ಫಲವನ್ನು ಹೊಂದಿ ಈ ಧನುರಾಶಿಯವರು ನೀವು ಬಳಸಬೇಕಾಗಿರುವಂತಹ ಬಣ್ಣ ಹಳದಿ ಬಣ್ಣ ವಸ್ತ್ರ ಹಳದಿ ಬಣ್ಣ ವಸ್ತ್ರವನ್ನು ಉಪಯೋಗ ಮಾಡಿ ಕಡಲೆಕಾಳನ್ನು ಉಪಯೋಗ ಮಾಡಿ ಮತ್ತೆ ಸಿಹಿ ಪದಾರ್ಥಗಳನ್ನು ದೇವರಿಗೆ ನೈವೇದ್ಯ ಮಾಡಿ ಗುರುವಾರ ದಿವಸ ಹಂಚಿ ದತ್ತಾತ್ರೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ ನಿಮ್ಮ ಅಡೆತಡೆಗಳೆಲ್ಲ ದೂರ ಆಗುತ್ತೆ ಹಾಗೂ ಶ್ರೀ ದತ್ತಾತ್ರೇಯ ಸ್ವಾಮಿ ಪಾರಾಯಣ ಪ್ರಾರ್ಥನೆ ಮತ್ತೆ ಗುರುಚರಿತ್ರೆ ಪಾರಾಯಣದಿಂದ ಧನುರಾಶಿಯಾದ ನಿಮಗೆ ಸಾಕಷ್ಟು ಲಾಭ್ಯ ಉಂಟಾಗುತ್ತೆ ಮೂರು ಅನ್ನೋ ಸಂಖ್ಯೆಯನ್ನು ನೀವು ಬಳಸಿಕೊಂಡು ಬನ್ನಿ ಧನುರಾಶಿಯನ್ನು ನಿಮ್ಮದೇ ಆಗಿಸ್ಕೊಳ್ಳಿ ಶನಿಶ್ಚರನ ಒಂದು ಪ್ರಭಾವ ಇರುವುದರಿಂದ ಶನಿಶ್ಚರಿಗೆ ಬೇಕಾಗಿರುವಂಥ ಶಾಂತಿಗಳು ಕೂಡ ಮಾಡಿಸ್ಕೊಳ್ಳೋದು ನಿಮಗೆ ಸಾಕಷ್ಟು ಉತ್ತಮವನ್ನು